ಇವತ್ತು ರೈತರ ಸಮಾವೇಶ ದಾವಣಗೆರೆಯಲ್ಲಿ, ಯಡಿಯೂರಪ್ಪ ಅವರು ಹುಟ್ಟದ ಬಂದು ನಾಳೆ ಅವರು, ಅದಕ್ಕೆ ಲಕ್ಷಾಂತರ ಜನರು ಸೇರ್ಬೇಕು. ನನಗೆ ಗೊತ್ತಿಲ್ಲ, ಅದು ರೈತರ ಸಮಾವೇಶ ಅಂತ ಕರ್ಕೊಂಡು ಯಡಿಯೂರಪ್ಪ ಅವರ ಹೆಸರು ಬ್ರ್ಯಾಂಡ್ ಮೋದಿಯವರು ಹೆಸರಲ್ಲಿ ಈಗ ಜನರನ್ನು ಸೇರಿಸ್ತದ ಅವರು, ನನಗೆ ಗೊತ್ತಿರಲಿ. ಈ ಕಾರಣ ಬರಬೇಡ, ನಾವೆಲ್ಲ ಪರವಾಗಿಲ್ಲ, ಏನ ಕಷ್ಟ ಪಡ್ತಾ ಇದಾರೆ, ನಾವು ಒಂದು 10 ಲಕ್ಷ ಸೇರಿಸಿದ್ವಿ, ಇವರು 3-4 ಲಕ್ಷ ಅದನ್ನು ಸೇರಿಸಬಹುದು ಅಂತ ಹೇಳಿ ನೋಡೋಣ ಅಂತ. ನಮ್ಮಣ್ಣ ಹೇಳೋದು, ಇವತ್ತು ಈ ರಾಜ್ಯಕ್ಕೆ ಬಿ ಎಸ್ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಾಗಬೇಕು. ರೈತರ ಸಮಾವೇಶ ಅಂತ ಹೇಳಿ ಎಂತ ದುರಂತ ನೋಡ್ರಿ ನಮಗೆ. ಇದೇ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಇದ್ದಾಗ ಹಾವೇರಿಯಲ್ಲಿ ಹಸಿರು ಶಾಲ ಹಾಕಿದ್ದು, ಗೊಬ್ಬರ ಕೇಳೋರು ಗುಂಡೇಟಲ್ಲಿ ಹೊಡೆದು, ಇವ್ರು ರೈತರ ಸಮಾವೇಶ ಅಂತಾರಲ್ಲ, ನಿಜವಾಗ್ಲೂ ನಮ್ಮಣ್ಣಂಗೆ ಅವ್ರಿಗೆ ಅವ್ರಿಗೇನ್ ಹೇಳಬೇಕು ಗೊತ್ತಿಲ್ಲ. ಹುಟ್ಟದಹಬ್ಬದ ಆಚರಣೆಯನ್ನು ಮಾಡ್ಕೊಂಡು ಹೋಗ್ತಾರೆ ಅವ್ರ ತಂದೆ. ಯಾವಾಗ ಹುಟ್ಟುಹಬ್ಬದ ಆಚರಣೆ ನಮ್ಮ ತಂದೆಯವರು ಅಂದ್ರೆ, ನಮ್ಮ ತಂದೆಯವರು ಯಾವತ್ತು ಮೊದಲು ನನಗೆ ವಿಶ್ ಮಾಡಿದೆ ಇವತ್ತು ಹುಟ್ಟದಹಬ್ಬ ಅಂತೇಳಿ, ನನ್ಗಿಂತ ಮುಂಚೆ 5 ಗಂಟೆಗೆ ನಾವು 7 ಕ್ಕಿಂತ ಮುಂಚೆನೆ ಅವ್ರ ಅಭಿಮಾನಿಗಳು ಬಂದು ನಮ್ಮ ಮನೆ ಬಾಗಿಲ ಹತ್ರ ಬಂದು ಪಟಾಕಿ ಹೊಡೆದು ಬಂಗಾರಪ್ಪ ಜೊತೆ ಹುಟ್ಟದಹಬ್ಬನ ಆಚರಣೆಯನ್ನ ಹೇಳ್ತಾರೆ. ನಾವೇ ಹೇಳಕ್ ಸಿಗ್ತಿರ್ಲಿಲ್ಲ ನಮ್ಮ ತಂದೆಯವ್ರು, ನಮ್ಮ ತಂದೆಯವ್ರು ಅವ್ರ ಹುಟ್ಟುಹಬ್ಬದ ಆಚರಣೆ 12 ಗಂಟೆಗೆ ವಿಶ್ ಮಾಡಿಸ್ಕೊಳ್ತಾ ಇದ್ರು. ಅವ್ರು ಬದುಕಿದ್ದಾಗ ಇವ್ ಮಾಡಕ್ ಹೋಗ್ಲಿಲ್ಲ ಬೇಷ್. ನಮ್ಮಣ್ಣ ಮಾತ್ರ ಯಡಿಯೂರಪ್ಪ ಒಂದು ಹುಟ್ಟಿದಬ್ಬ ಮಾಡ್ತಾ ಇದ್ದಾನೆ. ಆದ್ರೆ ಇವ್ರನ್ನ ಆ ಚಾರ್ಜ್ ಶೀಟ್ ಇಂದ ಹೆಸರು ತೆಗೆದಾದ್ಮೇಲೆ ಇವ್ರನ್ನ ಭ್ರಷ್ಟಾಚಾರಿ ಅಂತಾನೆ ಅಂತ ಹೇಳಿದ್ರೆ, ಇನ್ನೂ ಚಾರ್ಜ್ ಶೀಟ್ ಐತಲ್ಲ ಯಡಿಯೂರಪ್ಪ ಅವ್ರ ಮೇಲೆ, ಮತ್ತೆ ನಾನು ಜೈಲಿಗೆ ಹೋದ್ರೆ ಏನ್ ಮಾಡ್ತೀಯಪ್ಪ, ನಾನು ಕೇಳ್ಬೇಕಾಗುತ್ತೆ. ಯಾಕಂದ್ರೆ ನನಗೆ ಈಗ ಪ್ರತಿಸ್ಪರ್ಧಿ ಅವರು, ನನಗೆ ಪ್ರತಿಸ್ಪರ್ಧಿ ಎಲ್ಲಿ ಸೌರಭದಲ್ಲಿ ಇಲ್ಲೆಲ್ಲ ಬರ್ತಾರೆ. ಈಗ ಇವ್ರ ಬಗ್ಗೆ ಎಲ್ಲ ಮಾತಾಡೋದಕ್ಕೆ ಬಂದು ಆಯಾ ಬಾಯಿಗಳೆಲ್ಲ ಎಂತ ಹಾವಭಾವಗಳು ನಾವೇ ಹೇಳ್ಕೊಂಡಿದ್ವಲ್ಲ ಪಿಕ್ಚರ್ ಅಲ್ಲೆಲ್ಲ ಫ್ಲಾಪ್ ಆಯ್ತು. ಇನ್ ರಾಜಕಾರಣಕ್ಕೆ ಬರ್ತಾವ ಇನ್ ಪಿಕ್ಚರ್ ಎಲ್ಲ ಹಾವಭಾವ ಅಶ್ವಮೇಧ ಕುದುರೆ ಅವೆಲ್ಲ ಓಡಾಡ್ತಾವ ಈಗ ಇಷ್ಟು ಅವ್ರು ಬರ್ಬೇಕಾದ್ರೆ ಹಾಡು ಅದು ಪ್ರೊಡ್ಯೂಸ್ ಮಾಡಿದವರು ಇದೇ ಮೊದಲು ಬಂಗಾರಪ್ಪ. ನಾನು ಅದ್ ರೆಕಾರ್ಡ್ ಮಾಡಿದ್ಮೇಲೆ ಇವ್ರು ನಾಟಕ ಸ್ಟಾರ್ಟ್ ಮಾಡಿದ್ದು ಅನಿವಾರ್ಯವಾಗಿ. ನಮ್ಮ ತಂದೆಯವ್ರು ಹೇಳಿದ್ರು ನಾಟಕ ಮಾಡಪ್ಪ, ನಾನು ಶೂಟಿಂಗ್ ಮಾಡ್ತೀನಿ ಅಂತ. ಪಿಕ್ಚರ್ ಎಷ್ಟು ದುಡ್ಡು ಮಾಡವೇ ಇಲ್ಲ ಕೇಳಕ್ ಹೋಗ್ಬೇಡ್ರಿ, ಯಾಕಂದ್ರೆ ಅದೊಂದು ದೊಡ್ಡ ಪಂಚಾಯತ್ ಆಗುತ್ತೆ, ಇನ್ನೊಂದು ಪ್ರೆಸ್ ಮೀಟ್ ಮಾಡಲ್ಲ, ನಿಮ್ಗೆ ಲೇಟ್ ಆಗ್ಬೋದು. ಆದ್ರೆ ಹೇಳಿಕೆ ಕೊಡ್ಬೇಕಾದ್ರೆ ಒಬ್ಬ ಗೆದ್ದಿರ್ತಕ್ಕಂಥವನಿಗೆ, ನಮ್ಮಣ್ಣ ಬಿಜೆಪಿ ಹೋದ, ಹೋಗ್ಬೇಕಾದ್ರೆ ಏನು ತಗೊಂಡು ಹೋಗ್ಲಿಲ್ಲ ಅವನು, 5 ಸೋತಿರ್ತಕ್ಕಂತ ಜಿಲ್ಲಾ ಪಂಚಾಯತಿ ಹೆಸರು ತಗೊಂಡು ಹೋದ, 19 ತಾಲೂಕ್ ಪಂಚಾಯತಿಯಲ್ಲಿ ಸೋತಿರೋದ್ರಲ್ಲಿ 3 ಜನರು ಮಾತ್ರ ಗೆದ್ದಿರೋನು ತಗೊಂಡು ಹೋಗಿಲ್ಲ ಅನ್ಸುತ್ತೆ. ಯಾಕಂದ್ರೆ ಅವರಲ್ಲೇ ಉಳ್ಕೊಂಡ್ಬಿಟ್ಟು, ಯಾಕಂದ್ರೆ ಸರ್ಕಾರ ಇತ್ತಲ್ಲ, ಈಗ ಅವ್ರು 2 ಕಡೆ ಇಟ್ಕೊಂಡ ಅವರೆಲ್ಲ ಮೆಂಬರ್ಸ್. ಇಂಥವ್ರ ಜೊತೆಗೆ ನಾನು ಇವತ್ತು ಹೇಳಿಸ್ಕೊಡ್ಬೇಕು ಅಂತ ಹೇಳಿದ್ರೆ ಇಂಥವ್ರ ಬಗ್ಗೆ ಹೇಳ್ತಾರಂತ ನೋಡ್ರಿ, ನಾನು ಒಂದು ಹೇಳ್ತೀನಿ. ಒಂದು ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಅದೇನು ಇವತ್ತಿಗೆ ಒಪ್ಕೊಳ್ಬೇಕಾ ಗೊತ್ತಿಲ್ಲ. 100 ಜನರಿಗೆ ಒಳ್ಳೇದಾಗ್ಬೇಕು, ಒಬ್ಬರಿಗೆ ಮೋಸ ಹಾಕ್ಬಾರ್ದಂತ ಅದನ್ನ ಹೇಳ್ತಾರ. ಅನ್ಯಾಯ ನಿರಪರಾಧಿಗೆ ಅನ್ಯಾಯ ಆಗ್ಬಾರ್ದು, ಆ ಶಿಕ್ಷೆ ಆಗ್ಬಾರ್ದು. ನಾನು ಅನುಭವ ಪಟ್ಟಿರೋ ನಮ್ಮ ತಂದೆಯವ್ರ ಜೊತೆಗೆ, ನಮ್ಮ ಅಣ್ಣ ಇರ್ಲಿಲ್ಲ 18 ತಿಳ್ಕೊಳ್ಳಿ, ನಮ್ಮ ತಂದೆಯವರು ಇವತ್ತು ನಾನು ಹೇಳ್ತೀನಿ, ನಮ್ಮ ತಂದೆಯವರು ನಾನು ನಮ್ಮ ತಾಯಿಯವರು ನಮ್ಮ ಅಣ್ಣನ ಮನೆ ಅಂದ್ರೆ ನಮ್ಮ ತಂದೆಯವ್ರ ಮನೆನೆ ಬಿಟ್ಟ ಮೇಲೆನೆ ನಮಗೆ ಈ ಕೇಸಲ್ಲಿ ನಿರಪರಾಧಿ ಅಂತ ಹೇಳಿ ಬರೋದಕ್ಕೆ ಉತ್ತರ ಬಂತು. ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ರಿ, ಅಲ್ಲಿದ್ರೆ ಏನಾಗ್ಬೋದಾಗಿತ್ತು ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋದಕ್ಕೆ ಹೋಗುದಿಲ್ಲ. ಪ್ರಶ್ನೆ ಏನಾದ್ರೂ ನೀವು ಕೇಳಿದ್ರೆ ನಾನು ಹೇಳ್ತೀನಿ. ಸರ್, ಈಗ ತಿಮ್ಮನೆ ರತ್ನರು ಮಣ್ಣಾತ್ಮರು ವಿರುದ್ಧ ಇತ್ತೀಚಿನ ದಿನಗಳಲ್ಲಿ ಹರಿಹಾಯ್ತಾ ಇದೆ. ಇದು ಕೇವಲ ರಾಜಕೀಯಕ್ಕೆ ಅನ್ನೋ ವಿಚಾರ ಎಲ್ರಿಗೂ ಗೊತ್ತಿದ್ರು ಕೂಡ ಈ ಹಿಂದೆ ಅವರು ಸಾಕಷ್ಟು ಸಾರಿ ಅದನ್ನ ಪ್ರಶ್ನೆ ಮಾಡೋದಕ್ಕೆ ಅವರ ತಪ್ಪುಗಳನ್ನ ತಿದ್ದಿ ಅವರಿಗೆ ಬುದ್ಧಿ ಹೇಳಬೇಕೆ ಅಥವಾ ಏನಾದ್ರೂ ನಿಮ್ಮ ಸರಿಪಡಿಸೋದಕ್ಕೆ ಅವಕಾಶ ಇತ್ತು, ಅದನ್ನ ಮಾಡಿಲ್ಲವೇ? ತಪ್ಪಿ ಅವ್ರು ಮಾಡಿದ್ರೆ ತಾನೆ, ತಪ್ಪಾಡಿಸ್ಕೊಂಡವ್ರು ಅವರು ತಪ್ಪು ಮಾಡ್ತಾ ಇರೋದವ್ರು, ಇವ್ರು ನೀವು ತಿದ್ದುತ್ತಾರೆ. ಇವ್ರು ತಪ್ಪು ಮಾಡಿದ್ರೆ ತಾನೆ ತಿದ್ದಕ್ಕೆ, ತಪ್ಪೆ ಮಾಡಿಲ್ಲ ಅಂತ ಹೇಳಿ ಕೋರ್ಟ್ ಅಲ್ಲಿ ಲೋವರ್ ಕೋರ್ಟ್ ಅಲ್ಲಿ ನಿರಪರಾಧಿ ಅಂತ ಬರುತ್ತೆ, ಮುಂದ್ಗಡೆ ಕೋರ್ಟ್ ಅಲ್ಲಿ ಮತ್ತೆ ಚಾರ್ಜ್ ಶೀಟ್ ಆಗ್ತಾ, ನಿಮಗೆ ಅವಕಾಶ ಇದೆಯಲ್ಲ ನೀವು ಮಾಡ್ಕೊಳ್ಳಿ. ಬಟ್ ದಟ್ ಇಸ್ ನನ್ ಆಫ್ ಹಿಸ್ ಬಿಸ್ನೆಸ್. ನೀವು 100 ಸತಿ ಕೇಳಿದ್ರೆ ಅವ್ರ ಬಾಯಿಂದ ಉತ್ತರ ಬರಲಿಲ್ಲ, ಹೌದು ನಾನು ಯಾವತ್ತು ಮಾಡ್ಬೇಕಾಗಿತ್ತು, ನಾನು ಒಂದು ತಪ್ಪು ಮಾಡಿದೆ ಅಂತ ಹೇಳ್ತಾರೆ. ಆ ವಿಡಿಯೋದಲ್ಲಿ ನಾನೆಲ್ಲ ತರ್ಸ್ಕೊಂಡು ಈಗ ಕಾಲಲ್ಲಿ ನೋಡಿದೆ, ಯಾಕಂದ್ರೆ ಬರ್ಬೇಕಾದ್ರೆ ಸೆಕೆಂಡ್ ಹಾಫ್ ಅಲ್ಲಿ ಅಂತೂ ಸರಿಗೆ ಬೆಂಡ್ ಎತ್ತಿದ್ದೀರಿ ನೀವು. ಸ್ಟಾರ್ಟಿಂಗ್ ಬಹಳ ಚೆನ್ನಾಗಿತ್ತು ಅವ್ರದ್ದು, ಎಂಡಿಂಗ್ ಹೋಗೇ ಬಿಡುತ್ತೆ ಅವರಿಗೆ. ಯಾಕಾದ್ರೂ ಮೋಸ್ಟ್ಲಿ ಪ್ರೆಸ್ ಕಾನ್ಫರೆನ್ಸ್ ಕರೆದು ಅನ್ಸಿರ್ಬೇಕು ಮನೆ ರತ್ನ ಕರೋರಿಗೆ. ನಾನು ಹೇಳೋದೇನು ಅಂತ ಹೇಳಿದ್ರೆ, ಇಷ್ಟು ದಿವಸ ಇವ್ರನ್ನ ಉಪಯೋಗ ಮಾಡಿಕೊಂಡು ಇವತ್ತು ಅವರ ಪಕ್ಷ ಬಿಟ್ಟು ಹೋದ ತಕ್ಷಣ ಹಾಗೆ ಮಾರನೇ ದಿವಸನೇ ಇವತ್ತು ಪಂಚಾಯತಿ ಮಾಡಕ್ ಕುತ್ಕೊಳ್ಳೋದಕ್ಕೆ ಇವ್ರಿಗೆ ಏನು ಯೋಗ್ಯತೆ ಇದೆ? ಅಂಡ್ ಫಸ್ಟ್ ಆಫ್ ಆಲ್, ನಿಮಗೆ ನಿಯಮ 69 ಬರೋದಿಲ್ಲ,
ನಾನು ಕೂಡ ವಿಧಾನಸಭೆಯಲ್ಲಿ ಒಬ್ಬ ಶಾಸಕನಾಗಿ ಒಳಗೆ ಹೋಗಿ 5 ವರ್ಷ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇವ್ರು ಸಚಿವರಾದ್ರೆ ಇವ್ರ ಯೋಗ್ಯತೆ ಇಲ್ಲ. ಜಸ್ಟ್ ಆಮೇಲೆ ಜಯಚಂದ್ರ ಅವ್ರು ಕಾಪಿ ಇದೆಯಾ, ಅದು ಕಾಪಿ ಇದ್ರೆ ಕೊಡ್ತೀವಿ. ಜಯಚಂದ್ರ ಅವ್ರು ಓದಿದ್ರಲ್ಲ, ಇವ್ರನ್ನೆಲ್ಲ ಬಿಡುಗಡೆ ಮಾಡಲಾಗಿದೆ, ಅದನ್ನ ಕೊಡಲ್ಲ. ನಿಮಗೆ ಏನೋ ಒಂದು ಬುಕ್ ಕೊಟ್ರಂತೆ, ನಂಗೆ ಗೊತ್ತಿಲ್ಲ, ಬುಕ್ ನನಗೆ ಕೈಗೆ ಸಿಕ್ಕಿಲ್ಲ. ಕೆಲವ್ರನ್ನ ಬಿಡಲಾಗಿ ಬಿಟ್ಟ ಅದಾದ್ಮೇಲೆ ಇವರೇ ಬರೆಸ್ತಾರೆ ಲೋಕಾಯುಕ್ತದ್ದು. ಇವ್ರ ಮೇಲೆ ಒಂದು ಕೇಸ್ ಲೋಕಾಯುಕ್ತಕ್ಕೆ ಇಟ್ಕೊಂಡು, ಲೋಕಾಯುಕ್ತ ಇಸ್ ಎ ಪ್ರಾಪರ್ಟಿ ಡಿಸ್ಪ್ರೊಪೋರ್ಷನಲ್ ಕೇಸ್. ಅದನ್ನ ಯಾವಾಗ ಬೇಕಾದ್ರೆ ತಗೊಳ್ಬೋದು, ಅದನ್ನ ನಿಮ್ ಮೇಲೂ ಇವತ್ತೇ ಹಾಕ್ಬೋದು, ಯಾರು ಬೇಕಾದ್ರೆ ಹಾಕ್ಬೋದು, ನನ್ ಮೇಲೆ ಹಾಕ್ಬೋದ, ನಾನು ಶಾಸಕ, ನಾನು ಈ ಕಮಾಂಡರ್ ಲೋಕಾಯುಕ್ತ, ಯಾವಾಗ ಬೇಕಾದ್ರೆ ಹಾಕ್ಬೋದು, ಇಲ್ಲ ಅಂತಕ್ಕಂಥದ್ದಲ್ಲ. ಆದ್ರೆ ಅದನ್ನೇ ಹೋಲಿಕೆ ಮಾಡಿ, ಇವ್ರಿಗೆ ಇಷ್ಟ ಆಸ್ತಿ ಇದೆ, ಹೌದು ನನಗೂ ಇದೆ ಆಸ್ತಿ, ಬೇಕಾದಷ್ಟು ಆಸ್ತಿ ಇದೆ ನನಗೆ, ಯಾಕೆ ಮಾಡ್ಕೋಬಾರ್ದ? ಯಾರು ಪರ್ಮಿಷನ್ ಬೇಕು? ನಾನು ನಿಯತ್ರ ಮಾಡಿ ತಪ್ಪು ಮಾಡಿದ್ರೆ ಮಾಡಿ, ಏನ್ ಬೇಕಾದ್ರೆ ಮಾಡಿ, ನೋ ಪ್ರಾಬ್ಲಮ್. ಬಟ್ ಇಲ್ಲದೆ ಇರೋ ಆಪಾದನೆ ಹಾಕಿ, ಇವರು ಕೂಡ ಮರಳು ದಂಧೆಯಲ್ಲಿ ಎಷ್ಟೆಷ್ಟಿದಾರೆ, ನೀವೇ ಪ್ರೆಸ್ ಅಲ್ಲಿ ಬರೆದಿದ್ರಿ ಎಷ್ಟೊಂದ್ಸತಿ. ನಮಗ್ ಹಿಂಸೆ ನಿಮ್ಮ ಮರಳು ಕಾಟಕ್ಕೆ, ನಿಮ್ಗೆ ಗೊತ್ತಿಲ್ಲ, ಈ ತೀರ್ಥಳ್ಳಿ ಹೊಸನಗರ ಮರಳು ಕಾಟಕ್ಕೆ ನಮಗಲ್ಲಿ ತೊಂದರೆ. ಯಾಕಂದ್ರೆ ಎಲ್ಲ ಒಂದೊಂದು ದಂಧೆ ಶುರು ಮಾಡ್ಕೊಂಡಿದ್ದಾರೆ ಇವರ ಒಂದು ಸಹಕಾರದಿಂದ. ಇವತ್ತು ನಿಯಮ 69 ತಗೊಳ್ಳೋದಕ್ಕೆ ಬರೋದು, ಹುಣ್ಸೆ ಇಲ್ಲ, ನಿಮಗೆ ನಿಯಮನೇ ಇಲ್ಲ ಅಂತ ಹೇಳಿ ಹಿಂದೆ ನೀವು ಇದ್ರ ಬಗ್ಗೆ ಚರ್ಚೆ ಮಾಡೋದಂತ ಹೇಳಿದ್ರು. ಇದ್ರ ಬರೀ ಪ್ರಚಾರಕ್ಕೋಸ್ಕರ ಒಂದು ಅವ್ರನ್ನ ಮೋಸ್ಟ್ಲಿ ನಾನು ಹೇಳಿದೆ, ಯಾರೋ ಪೇಪರ್ ಬಂತು ಒಂದು ದಿವಸ ಟಿವಿಯಲ್ಲಿ, ಮಾನನಷ್ಟ ಮುಖದ್ದಮೆ ಕಿಮ್ಮನವ್ರಿಗೆ ಹಾಕಿದ್ರು, ಅವ್ರಿಗೆ ಮಾನನೇ ಇಲ್ಲ, ನೀವ್ ಯಾಕೆ ಮುಖದ್ದಮೆ ಹಾಕ್ತೀರಿ? ಅದನ್ನೆಲ್ಲ ಟೈಮ್ ವೇಸ್ಟ್ ಮಾಡಬಾರ್ದು. ಬಂಗಾರಪ್ಪಜಿಯವ್ರು ಹೇಳ್ತಾರೆ, ಅವರು ಮಂಜುನಾಥ್ ಐನೂರ್ ಮಂಜುನಾಥ್ ವಿರುದ್ಧ ಗೆದ್ದಾಗ ಐನೂರ್ ಮಂಜುನಾಥ್ ಒಂದು ಕೇಸ್ ಹಾಕ್ತಾರೆ ಏನಂತ ಹೇಳಿದ್ರೆ, ಇಲ್ಲ ಇವರು ಮಿಸ್ ಅಪ್ರಾಪ್ ಏನೋ ಒಂದು ಇದು ಮಾಡಿ ಅದೇನೋ ಟ್ಯಾಂಪರಿಂಗ್ ಮಾಡಿ ಗೆದ್ದಿದ್ದಾರೆ ಅಂತೇಳಿ. ಅವಾಗ ವಿರೋಧ ಲಾಯರ್ ಒಂದು ಕೇಳ್ತಾರೆ, ಬಂಗಾರಪ್ಪಜಿಯವರು ಅನಿವಾರ್ಯವಾಗಿ ಕಪ್ಪು ಕೋಟಿ ಹೋಗ್ಲೇಬೇಕಲ್ಲ ಗುಡ್ನೆಸ್ ಆಗಿ. ಅಲ್ಲ ಬಂಗಾರಪ್ಪಜಿಯವ್ರೆ, ನೀವೇ ಏನಾದ್ರು ಈ ಜಾಗದಲ್ಲಿ ಇದ್ದಿದ್ರೆ, ನೀವು ಐನೂರ್ ಅವ್ರ ಮೇಲೆ ಕೇಸ್ ಹಾಕ್ತಿರಲಿಲ್ಲ, ನೀವು ಸೋತಿದ್ರೆ ಅಂತ ನಮ್ ತಂದೆ ನನಗೇನು ತಲೆ ಕೆಟ್ಟಿದೆ, ನನಗೆ ಕಂಗ್ರಾಚುಲೇಷನ್ ಐನೂರ್ ಮಂಜುನಾಥ್, ದೇವ್ರ ಒಳ್ಳೇದು ಮಾಡ್ಲಿ, ನೆಕ್ಸ್ಟ್ ಟೈಮ್ ವಿಲ್ ಫೈಟ್ ಅಂದ್ಬಿಟ್ಟು ನಾನು ಹೋಗ್ತಾ ಇದ್ದೆ, ಟೈಮ್ ವೇಸ್ಟ್ ಮಾಡಕ್ ಹೋಗ್ತಾ ಇಲ್ಲ ಅಂತ. ಅದನ್ನ ನಾನು ಹೇಳಿದ್ ಮೊನ್ನೆ ಟಿವಿಯಲ್ಲಿ ಬಂದು ಯಾರೋ ಹಾಕಿದಾರಂತೆ. ನನಗೆ ಅನ್ಸುತ್ತೆ ದಯವಿಟ್ಟು ಅವ್ರು ಮಂಜುನಾಥ್ ಗೌಡರು ಕಡೆಯವರಾದ್ರೂ ತಕ್ಕೇಳ್ರಿ, ಯಾಕಂದ್ರೆ ಮಾನ ಮರ್ಯಾದೆ ಇದ್ದವರಿಗೆ ಮರ್ಯಾದೆ ಎಲ್ಲಿಂದ ತರ್ತೀನಿ ಅಂತೇಳಿ ನನಗೆ ಗೊತ್ತಿಲ್ಲ, ಅದು ಹುಡುಕಿದ್ರೂ ಸಿಗೋದಿಲ್ಲ. ಸರ್, ಈಗ ನಿಯಮಾವಳಿ 69 ಸಾರ್ವಜನಿಕ ಯಾರು ಬೇಕಾದ್ರೂ ಚರ್ಚೆ ಮಾಡ್ಬೋದು, ಕೋರ್ಟ್ ಅಲ್ಲಿ ಇದೆ ಹಂಗಾಗಿ ಚರ್ಚೆ ಮಾಡಂಗಿಲ್ಲ ಅಂತ ಇಲ್ಲ. ಬನ್ನಿ ಸರ್, ಕಂಪ್ಲೀಟ್ ಮಾಡ್ಬಿಡ್ತೀನಿ. ಅವ್ರು ವಿಷಯ ಮಂಡನೆ ಮಾಡಿದ್ಮೇಲೆ ಚರ್ಚೆಗೆ ಅವಕಾಶ ಇತ್ತು, ಕಂಪ್ಲೀಟ್ ಮಾಡ್ಬಿಡ್ತೀನಿ ಒಂದ್ ನಿಮಿಷ. ಚರ್ಚೆಗೆ ಅವಕಾಶ ಇತ್ತು, ನೀವು ಮತ್ತೆ ನಿಮ್ಮ ಪಾರ್ಟಿ ಇತರ ಯಾರಾದ್ರು ಸಮರ್ಥವಾಗಿ ಈಗ ಏನ್ ಹೇಳಿದ್ರಲ್ಲ ಅದೇ ವಿಷಯನ ಸದನದಲ್ಲೇ ಚರ್ಚೆ ಮಾಡಿದ್ರೆ ಅಥೆಂಟಿಕ್ ಡಾಕ್ಯುಮೆಂಟ್ ಆಗ್ತಿತ್ತಲ್ಲ, ಕಿಮ್ಮನೆ ರತ್ನಾಕರ್ ಅಗತ್ಯ ಇರ್ಲಿಲ್ಲ ಅಂತ. ಕಿಮ್ಮನೆ ರತ್ನಾಕರ್ ಈ ಉತ್ತರ ನಿಮಗೆ ಕೊಟ್ಟಿದ್ರೆ ಅವರು ಸಚಿವರಾಗಕ್ಕೂ ಶಾಸಕರಾಗಕ್ಕೂ ನಾಲಾಯಕ್ ಇವಾಗ. ಯಾಕೆ ಅಂತ ಹೇಳ್ತೀನಿ, ಕ್ಲೀನ್ ಆಗಿ ಅದರೊಳಗೆ ನಿಯಮ 42 ಸಾರಿ 69 ಇದು ನಿಮ್ಮ ಕಂಡೀಷನ್ ಇರುತ್ತಲ್ಲ, ಫ್ಲೋರ್ ಕಂಡೀಷನ್ಸ್ ನಿಯಮಾವಳಿ 42 ಹೇಗೆ 69 ತರಬಹುದು ಅಂತ ಹೇಳಿ ಒಂದು ಸೂಚನೆ ಇದೆ. ಒಂದು ಸತಿ ಡಿಸ್ಕಸ್ ಆಗಿರೋದನ್ನ ಮತ್ತೆ ತರಕ್ ಆಗೋದಿಲ್ಲ. ನಂಬರ್ 2, ಕೋರ್ಟ್ ಅಲ್ಲಿ ಆಗ್ಲೇ ಅದು ನ್ಯಾಯಾಲಯ ಇಲ್ಲಾಂದ್ರೆ ಅದ ಎಂತದೋ ಇನ್ನೊಂದು ನ್ಯಾಯಾಲಯ, ಈ ಸಬ್ ಕಮಿಟಿ ಮಾಡಿ ನ್ಯಾಯಾಲಯ ಮಾಡ್ತಾರೆ, ಅದ್ರಲ್ಲಿದ್ರು ಕೂಡ ಇದನ್ನ ಮತ್ತೆ ಚರ್ಚೆ ಮಾಡೋದು ಬೇಡ ಅಂತ ಹೇಳಿ ಅದನ್ನ ಇವ್ರಿಗೆ ಕೊಟ್ಟಾಯ್ತು. ಯಾರಿಗೆ? ಸ್ಪೀಕರ್ ಅವ್ರಿಗೆ ನಾನೇ ಕೊಟ್ಟಿದ್ದೀನಿ. ಕೊನೆಗೆ ಅನಿವಾರ್ಯವಾಗಿ ಅದನ್ನ ಈಗಾಗಲೇ ಉತ್ತರ ಕೊಟ್ಟಿದ್ದೀನಿ ಅಂತ ಜಯಚಂದ್ರ ಅವರು ಲಾ ಮಿನಿಸ್ಟರ್ ಅವತ್ತು ಓದಿದ್ರಲ್ಲ, ಅಷ್ಟು ಓದೋದಕ್ಕೆ ರಿಪ್ಲೈ ರೆಡಿ ಇದೆ. ಇವ್ರೇನು ಹೇಳಬೇಕಾಗಿಲ್ಲ, ಇವ್ರು ಹೇಳಿದ್ದು ಡಿಸಿಸಿ ಬ್ಯಾಂಕ್ ಹೆಸರು ತಗೊಂಡಿದ್ದು ಮಂಜುನಾಥ್ ಗೌಡ್ರು. ಅರ್ಥ ಏನು ನಿಮ್ದು? ಆದ್ರೆ 69 ದಯವಿಟ್ಟು ತಮ್ಮಗೂ ಕೂಡ ನನ್ನ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಒಂದು ವಿಚಾರದ ಬಗ್ಗೆ ಚರ್ಚೆ ಆಗಿ ಅದು ಉತ್ತರ ಕೊಟ್ಟ ಮೇಲೆ ಅದನ್ನು ಕೊಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ, ಬರದೇ ಇಲ್ಲ. ನಂಬರ್ 1. ನಂಬರ್ 2, ನ್ಯಾಯಾಲಯದಲ್ಲಿದ್ದಾಗ 69 ಕೂಡ, ಯಾಕಂದ್ರೆ ಇನ್ಫ್ಲೂಯೆನ್ಸ್ ಆಫ್ ಫ್ಲೋರ್ ಆಫ್ ದ ಹೌಸ್ ವಿಲ್ ಹ್ಯಾಪನ್, ಅದನ್ನು ಕ್ಲೀನ್ ಆಗಿ ಬರೆದಿದ್ದಾರೆ. ನ್ಯಾಯಾಲಯ ಇಲ್ಲಾಂದ್ರೆ ಉಪ ನ್ಯಾಯಾಲಯ, ಕರೆಕ್ಟ್, ಉಪ ನ್ಯಾಯಾಲಯ ಅಂದ್ರೆ ಏನೋ ಇದೆ, ಎಲ್ಲೇ ಇದ್ರು ಕೂಡ ಇದನ್ನ ಚರ್ಚೆಗೆ ತಗೊಳ್ಳೋದಕ್ಕೆ ಬರೋದಿಲ್ಲ. ರೂಲಿಂಗ್ ಕೊಟ್ಟಿದ್ರೆ ಮುಗ್ದೋಗ್ಬಿಡೋದು. ರೂಲಿಂಗ್ ಕೊಡಕ್ ಇವ್ರು ಹೇಳ್ತಾ ಇದಾರೆ ಸ್ಪೀಕರ್ ಅವರು, ಇಲ್ಲ ನಾನು ಏನೋ ಬೇರೆ ಸಬ್ಮಿಷನ್ ಮಾಡ್ತೀನಿ, ಬೇರೆ ಸಬ್ಮಿಷನ್ ಮಾಡ್ತೀನಿ ಅಂತ ನಾವೆಲ್ಲಿದ್ದಾಗ. ಆಮೇಲೆ ಇವ್ರಿಗೆ ಫ್ಲೋರ್ ಆಫ್ ದ ಹೌಸ್ ಅಲ್ಲಿ ಮಧು ಬಂಗಾರಪ್ಪಂಗೆ ದುಡ್ಡು ಕೊಟ್ಟು ಕೆಲ್ಸಕ್ಕೆ ಬರ್ತಾರ ಅಂತ ಹೇಳಿದ್ರೆ, ಅಲ್ರಿ ನಾನು ಅಲ್ಲಿಂದ ಗೆಲ್ಸಿ ಮಂಜುನಾಥ್ ಗೌಡ್ರನ್ನ ಗೆಲ್ಸ್ಕೊಂಡು ಹೋಗೋಣ ಅಂತ ಇದ್ದೀನಿ ಇವ್ರನ್ನ ಸೋಲ್ಸಕ್ಕೆ. ಫಸ್ಟ್ ಅದನ್ನ ಥಿಂಕ್ ಮಾಡ್ಲಿ, ನನ್ನನ್ನು ಗೆಲ್ಸೋದು ಪ್ರೇರೇಪಿಸ್ತಾರೆ. ಅದು ಸೊರಬ ತಾಲೂಕಿನ ಜನರು ಪಂಚಾಯತಿ ಮಾಡ್ತಾರೆ ನನಗೆ. ನಾನು ಅರವಿಡಿ ದುಡ್ಡಲ್ಲಿ ಬಂದು ಗೆದ್ದವನಲ್ಲ, 2 ಸತಿ ಸೋತಾಗ್ಲೂ ಕೂಡ ಹೆಂಗಿತ್ತು ಇವತ್ತು ಹಂಗೇ ಇದೀನಿ ನಾನು.
ಇವ್ರದ್ದು ಮಾತ್ರ ಇನ್ಮೇಲೆ ಮೋಸ್ಟ್ಲಿ ಈಗ ಲ್ಯಾಂಡ್ ಮಾಫಿಯಾದಲ್ಲಿ ಮಾಡಿರ್ತಕ್ಕಂಥ ದುಡ್ಡು ಏನಾದ್ರು ಹೊರಗಡೆ ಬಿಡ್ತಾರ ಅದನ್ನ ಹಿಡಿಯಕ್ ರೆಡಿ ಮಾಡ್ತೀವಿ ಅಷ್ಟೇ, ಇನ್ನೇನಿಲ್ಲ. ಆದ್ರೆ ದಯವಿಟ್ಟು 69 ನಿಲಯಮದಲ್ಲಿ ನಾನು ಬೇಕಾದ್ರೆ ಕಾಪಿನೂ ಕೊಡಬಲ್ಲೆ, ನನ್ನ ಹತ್ರ ಇಲ್ಲ, ನಾನು ಕಳ್ಸಿಕೊಡ್ತೀನಿ ಅದನ್ನ, ವಾಟ್ಸ್ಆಪ್ ಬೇಕಾದ್ರೂ ಹಾಕ್ತೀನಿ. ನಿಯಮದಲ್ಲಿ ಬಹಳ ಸ್ಪಷ್ಟವಾಗಿ ಹಾಕಿದ್ದಾರೆ, ಒಂದ್ಸತಿ ತೀರ್ಮಾನ ಆದ್ಮೇಲೆ ಒಂದ್ಸತಿ. ಯಾಕಂದ್ರೆ ನಾನು ಕೂಡ ಎಲ್ಲದನ್ನೂ ತಿಳ್ಕೊಂಡಿದ್ದೀನಿ ಅಂತ ಹೇಳಲ್ಲ. ಮಂಜುನಾಥ್ ಗೌಡರು ಪ್ರಶ್ನೆ ಬಂದಾಗ, ಇದೇ ಮಂಜುನಾಥ್ ಗೌಡರು ಡಿಸಿಸಿ ಪ್ರಶ್ನೆ ಬಂದಾಗ್ಲೇನೆ, ಅವರು ನಮ್ಮ ಪಕ್ಷಕ್ಕೆ ಬಂದ ಮೇಲೇನೆ ನಾನು ಜಾಸ್ತಿ ಜವಾಬ್ದಾರಿ ತಗೊಂಡಿದ್ದೀನಿ ಇವಾಗ ಹೆಚ್ಚು. ಆದ್ರೂ ಕೂಡ ನಿಮಗೆ ಇನ್ನೊಂದು ಕಮಿಟ್ ಮಾಡ್ತೀನಿ, ನಾನು ಎಲ್ಲೇ ಹೋದ್ರೇನು, ಶಿವಮೊಗ್ಗದಲ್ಲಿ ಹೇಳಿದ್ದೀನಿ, ಬೇರೆ ಬೇರೆ ಕಡೆ ಹೇಳಿದ್ದೀನಿ, ಅವ್ರು ಕಾಂಗ್ರೆಸ್ ಅಲ್ಲಿ ಇದ್ದಾಗ ಮಂಜುನಾಥ್ ಗೌಡರಿಗೆ ಅನವಶ್ಯಕವಾಗಿ ಇವರೇ ತೊಂದರೆ ಕೊಡ್ತಾ ಇದಾರೆ ಅಂತ ಓಪನ್ ಆಗಿ ನಾನೇ ಹೇಳಿರೋದು, ಬೇರೆಯವ್ರು ಎಷ್ಟು ಜನ ಹೇಳೋ ಗೊತ್ತಿಲ್ಲ. ಅದು ಮಂಜುನಾಥ್ ಗೌಡರಿಗೆ ಎಲ್ಲರಿಗೂ ಕೇಳ್ಕೊಳ್ಬೇಕಾದ್ರೆ ನಾನು ಓಪನ್ ಆಗಿ ಹೇಳಿದ್ದೀನಿ, ಮಂಜುನಾಥ್ ಗೌಡರನ್ನ ಹಾಳು ಮಾಡೋದಕ್ಕೆ ಇದು ಮಾಡ್ತಾ ಇದ್ದಾರೆ. ಇವತ್ತುವರೆಗೂ ಈಗಲೂ ನಿಮಗೆ ಹೇಳ್ತೀನಿ, ಡಿಸಿಸಿ ಬ್ಯಾಂಕ್ ಇಷ್ಟು ಮಟ್ಟಕ್ಕೆ ಬೆಳಿಲಿಕ್ಕೆ ಮಂಜುನಾಥ್ ಗೌಡರ ಒಂದು ನೇತೃತ್ವ, ಅದು ನಾನು ಒಪ್ಕೊಳ್ತೀನಿ, ಮುಂದೆ ಕೂಡ ನಾನು ಒಪ್ಕೊಳ್ತೀನಿ. ಇನ್ನೊಂದು ಆರೋಪ ಮಾಡಿದ್ದೇನೆಂದ್ರೆ, ಡಿಸಿಸಿ ಬ್ಯಾಂಕ್ ಹಗರಣದಲ್ಲಿ ಈಗ ವಸೂಲಿ ಆಗಿರೋ ಒಟ್ಟು 155 ಕೋಟಿ ರೂಪಾಯಿ ವಸೂಲಿ ಆಗದಿದೆ. ಆ 55 ಕೋಟಿ ಬರೀ ಚೀಟಿ ಮತ್ತೆ ನಕಲಿ ಬಂಗಾರ ಇಟ್ಕೊಂಡು, ಈ 55 ಕೋಟಿಗೆ ಮಂಜುನಾಥ್ ಗೌಡರ ಹೊಣೆ, ಅವರೇ ಅದನ್ನ ಬ್ಯಾಂಕಿಗೆ ಫಿಲ್ ಮಾಡಿ ಆ ನಂತರ ಅವರು ಆ ಇದರಿಂದ ಆರೋಪದಿಂದ ಮುಕ್ತವಾಗ. ನಾನು ಹೇಳ್ತೀನಿ, ಹಾಗಾದ್ರೆ ಮಂಜುನಾಥ್ ಗೌಡರ್ ಎಲ್ಲ ಕಿಮ್ಮನ ರತ್ನ ಕರೋಡ ಹೊಣೆ ಅಂದ್ಬಿಡ್ತೀನಿ, ನೀವು ಒಪ್ಕೊಂಡ್ಬಿಡ್ತೀರಾ? ಅಲ್ಲ, ಅಧ್ಯಕ್ಷ ಆಗಿದ್ದು ಮಂಜುನಾಥ್ ಗೌಡರ್ ಅಲ್ಲ, ಆಯ್ತು ಅಧ್ಯಕ್ಷ ಆದ ತಕ್ಷಣ. ಹಂಗಾರೆ ಈಗ ಯಾರು ಮೋದಿ ಯಾರು ಓಡೋಗಿದಾರಲ್ಲ, ಹಂಗಾದ್ರೆ ನರೇಂದ್ರ ಮೋದಿನ ರಿಸೈನ್ ಮಾಡಿ ಅಂತ ಕೇಳಕ್ ಆಗತ್ತೆ? ರಿಸೈನ್ ಮಾಡಿಲ್ಲ ಸರ್, ಬಂಗಾರ ಅಡವ ಇಟ್ಕೊಂಡು ಕೊಡೋ ಸಾಲಕ್ಕೆ ಅದೊಂದು ಡಿಸಿಸಿ ಬ್ಯಾಂಕ್ ಅಲ್ಲಿ ಕಮಿಟಿ ಇರುತ್ತೆ, ಆ ಕಮಿಟಿಗೆ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ, ಆ ಕಮಿಟಿಗೆ ಕೂಡ ಅಧ್ಯಕ್ಷ ಆಗಿರ್ತಾರೆ. ಅಲ್ಲ, ಬಂಗಾರ ಸಾಲ ವಿಶೇಷ, ಬಂಗಾರ ಸಾಲ ಕೊಡೋ, ಬಂಗಾರ ಸಾಲ ಕೊಡೋದಕ್ಕೆ ಎಷ್ಟು 3-4 ವರ್ಷದಿಂದ ಈ ತರ ಚೀಟಿ ತಗೊಂಡು ನಕಲಿ ಬಂಗಾರ ತಗೊಂಡು ಕೊಟ್ಟರು ಕೂಡ ಆ ಕಮಿಟಿ ಮೀಟಿಂಗ್ ಮಾಡಿರಲ್ಲ, ಆ ಬ್ಯಾಂಕ್ ಅಲ್ಲಿ ಪರಿಶೀಲನೆ ಮಾಡಿರಲ್ಲ, ಲೆಕ್ಕಪತ್ರ ಪರಿಶೋಧನೆ ಪತ್ತೆ ಆಗೋದಿಲ್ಲ ಅಂದ್ರೆ ಅದೆಲ್ಲದೂ ಕೂಡ ಅಧ್ಯಕ್ಷ ನೇರವಾಗಿ ಹೊಣೆ ಅಂತ ಮಾಡಿದ್ದಾರೆ. ಅವ್ರನ್ನ ಕೇಸ್ ಹಾಕ್ಬೇಕಂತ ಇನ್ವೆಸ್ಟಿಗೇಷನ್ ಆಫೀಸರ್, ಅವ್ರದ್ದು ಏನು ಹೊಣೆ ಇಲ್ಲ ಅಂತಕ್ಕಂಥದ್ದ ಒಪ್ಕೊಂಡ್ಮೇಲೆ, ಬೇರೆಯವ್ರು ಯಾರು ತಪ್ಪು ಮಾಡಿದ್ದಾರೆ ಅವ್ರು ಮಾಡಿದ್ದಾರೆ ಅಂತ ಹೇಳಿದ ಮೇಲೆ ಇವ್ರು ಯಾರು ಹೇಳೋದಕ್ಕೆ ಸಿಒಡಿ ಅವ್ರನ್ನ ಚಾರ್ಜ್ ಶೀಟ್ ಇಂದ ಕೈ ಬಿಟ್ಟಿದೆ. ಲೆಕ್ಕಪತ್ರ ಅಂದ್ರೆ ಕೋಆಪರೇಟಿವ್ ಆಡಿಟರ್ ಲೆಕ್ಕಪತ್ರ ಮಾಡಿದ್ದಾರೆ. ಕೋರ್ಟಿಗೆ ಹೋಗ್ಲಿ, ನಾನು ಈಗಲೇ ಹೇಳ್ತಾ ಇದ್ದೀನಿ, ನಿಮ್ಗೆ ಕೋರ್ಟ್ಗಳಿದಾವೆ, ಕೋರ್ಟ್ಗಳು ಕಿಮ್ಮನೆ ರತ್ನಾಕರವ್ರೆ ವಕಾಲತ್ ಮಾಡ್ಲಿ ಇವ್ರ ವಿರುದ್ಧ, ಈಗಲೇ ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಅದ್ ಪ್ರಶ್ನೆನೇ ಇಲ್ಲ. ನೀವು ಅದನ್ನ ಮಾಡ್ಕೊಂಡು ಯಾರು ಬೇಕಾದ್ರೂ ಮಾಡಬಹುದು, ಪಬ್ಲಿಕ್ ಮನಿ, ಇಟ್ಸ್ ಅ ಪಬ್ಲಿಕ್ ಮನಿ, ಯಾಕೆ ಮಾಡಕ್ಕಾಗೋದಿಲ್ಲ? ಅಲ್ಲ, ಅವ್ರಿಗೆ ಕಾನೂನು ಗೊತ್ತದವ್ರು ಅಷ್ಟೊಂದು ದೊಡ್ಡ ಚೀಟಿ ಇಟ್ಕೊಂಡವ್ರು, ಅವ್ರಿಗೆ ವಕಾಲತ್ ಮಾಡಕ್ ಹೇಳಿ, ಅವ್ರಿಗೇನ್ ಕೆಲಸ ಏನಿಲ್ಲ, ಈಗ ಮೋಸ್ಟ್ಲಿ ಇನ್ನು 5 ವರ್ಷ ಇರಲ್ಲ. ಯಾವುದೇ ಸಬ್ ಕಮಿಟಿ ಬಂಗಾರ 2000ಕ್ಕೆ ಸಬ್ ಕಮಿಟಿ ಮುಂದೆ ಬರೋದಿಲ್ಲ ಅಂತ ಅವ್ರು ಹೇಳಿದ್ದು. ಅವನು 1000 ಹೇಳ್ತಾರ್ರಿ, ಏನು ಕೇಳಲು ಹೇಳ್ತೀನಿ. ಈಗ 3 ಬಾರಿ PUC ಪೇಪರ್ ಊಟ ಆಯ್ತು, ಊರು ತುಂಬಾ ಜನರು ಧರಣಿ ಮಾಡಿದ್ರು, ಮಕ್ಕಳು ಬೀದಿಗೆ ಬಂದ್ರು, ಇವನಿಗೆ ಭಾವಚಿತ್ರಕ್ಕೆ ಚಪ್ಪಲಿ ಹೊಡೆದ್ರು, ಇವನಿಗೆ ರಾಜೀನಾಮೆಯನ್ನ ಫ್ಲೋರ್ ಆಫ್ ದಿ ಹೌಸ್ ಕೂಡ ಡಿಮ್ಯಾಂಡ್ ಮಾಡಿದ್ರು. ಇವನ್ ಏನು ನಿಮ್ಮ ಮಾಧ್ಯಮದ ಮುಂದೆ ಮಾತಾಡಿದಾನೆ, ನೌಕರು ಮಾಡಿದ ತಪ್ಪಿಗೆ ನಾನು ರಾಜೀನಾಮೆ ಕೊಡ್ಲಿ ಅಂತ ಹೇಳಿ, ನೌಕರು ಮಾಡಿದ ತಪ್ಪಿಗೆ ತೆಗೆದು ನೋಡಿ, ವಾಟ್ಸಪ್ ಅಲ್ಲಿ ಎಲ್ಲ ತೆಗೆದು ನೋಡಿ, ನಿನ್ನೆ ನಾವೇ ಹಚ್ಚಿದೀವಿ, ಜಸ್ಟ್ ರೀಡ್ ದಿ ವಾಟ್ಸಪ್. ಎಲ್ಲಿದೆ ಯಾವ ಸಬ್ ಕಮಿಟಿ ಮಂಜೂರು ಮಾಡುತ್ತೆ ಬಂಗಾರ ಸಾಲ, ಯಾರತ್ರ ದಾಖಲೆ ಇದೆಯಾ? ಆಡಳಿತ ಮಂಡಳಿ ತೀರ್ಮಾನ ಮಾಡುತ್ತೆ, ಮ್ಯಾನೇಜರ್ ಪವರ್. ಆಡಳಿತ ಮಂಡಳಿಗೆ ಏನ್ ಗೊತ್ತಾಗುತ್ತೆ, ನಿಯಮ ತಪ್ಪಿದ್ರೆ ಮ್ಯಾನೇಜರ್ ಹೊಣೆ, ಆತರ ಮ್ಯಾನೇಜರ್ ಹೊಣೆಗಾರಿಕೆ, ಅದು ಸಂಬಂಧಪಟ್ಟ ನೌಕರ ಹೊಣೆಗಾರಿಕೆ. ಯಾವ ಬಂಗಾರ ಸಾಲದಲ್ಲಿ ಆಡಳಿತ ಮಂಡಳಿ ಅಧ್ಯಕ್ಷ ಕಮಿಟಿ ಆಗಿರ್ತಾನೆ? ನಿಮಿಷ ಮುಗಿಸ್ಬಿಡ್ತೀನಿ. ನನ್ನ ಮೇಲೆ ಆರೋಪ ಬಂದಾಗ FIR ಆದಾಗ ತಕ್ಷಣ ರಾಜೀನಾಮೆ ಕೊಟ್ಟೆ. 1 ಇಯರ್ ನಾನು ನಿಷ್ಕಳಂಕ ವಾಪಸ್ ಬರೋದ್ರೊಳಗೆ ವಾಪಸ್ ಬರೋದ್ ಅಂತ ಕೂಡ ರಾಜೀನಾಮೆ ಕೊಟ್ಟಿದ್ದೆ. ನಾನು ನಿಮ್ಮ ಮೇಲೆ ಆಪಂದೆ ಬಂತಲ್ಲ, ನಿಮ್ಮ ಡಿಪಾರ್ಟ್ಮೆಂಟ್ ಎಲ್ಲೋ ನೀವು ಸೇರಿದಂಗೆ ಅಂತ ಹೇಳಿದ್ರಲ್ಲ ಸರ್, 3 ಬಾರಿ ಪೇಪರ್ ಔಟ್ ಆಯ್ತಲ್ಲ, 106 ಕೋಟಿ ಹಗರಣ ಅಂತ ಹೇಳಿ ಮಾಧ್ಯಮದಲ್ಲಿ ಬಂತು. ನೀವು ಹೇಳ್ತೀರಿ ನೌಕರು ಮಾಡಿ ತಪ್ಪಿ ನಾನಾಗ ರಾಜೀನಾಮೆ ಕೊಡಬೇಕು ಅಂತ ಡಿಫೆಂಡ್ ಮಾಡ್ತೀರಿ ನೀವು, ಅದು ಸರಿ. ಮಂಜುನಾಥ್ ಗೌಡರು ಡಿಸಿ ಬ್ಯಾಂಕ್ ಅಲ್ಲಿ ಮಾಡಿದ ನೌಕರು ಮಾಡಿದ ತಪ್ಪಿ ಮಂಜುನಾಥ್ ಗೌಡರು ರಾಜೀನಾಮೆ ಕೊಡಬೇಕು ಕೊಟ್ಟೆ, ನಾ ಅದು ನೈತಿಕ ಜವಾಬ್ದಾರಿ. ರಾಜೀನಾಮೆ ಕೊಟ್ಟು ನಿಷ್ಕಳಂಕ ಅಂತ ಅಂದ್ರೆ ವಾಪಸ್ ಬಂದೆ ನಾನು. ನೀವ್ಯಾಕೆ ರಾಜೀನಾಮೆ ಕೊಡಲಿಲ್ಲ? ಆ ರಿಪೋರ್ಟ್ ಬರೋರು ನೀವ್ಯಾಕೆ ರಾಜೀನಾಮೆ ಕೊಡಲಿಲ್ಲ?
ಶಿಕ್ಷಣ ಸಚಿವರಾಗಿ ಸಾಲ ಕೊಟ್ಟಿದ್ರೆ ಇವ್ರು ಅಡಿಕೆ ಮಂಡಿ ಅಡಿಕೆ ಮಂಡಿ ಇವ್ರದೆಲ್ಲ ಬಾಲ್ದಾರು ಅದ್ ಕೊಟ್ಟಿದ್ರೆ ವಾಪಸ್ ಕೊಡೋಣ. ನೋ ಪ್ರಾಬ್ಲಮ್, ಇದು ಬಡ್ಡಿ ಕೊಡ್ತೀನಿ, ಕ್ರಮ ಮಾಡಿದ್ದೆ ನಾವು ಡಿಸಿಸಿ ಬ್ಯಾಂಕ್ ಕ್ರಮ ಮಾಡಿದ್ದೆ. ನಿಮಗೆ ಹತ್ತು ಸಾರಿ ಮಾತಾಡಿದ್ದೆ ನಾನು ಮಾಧ್ಯಮ ಶಿವಮೊಗ್ಗದ ಮಾಧ್ಯಮದಲ್ಲಿ ಡಿಸಿಸಿ ಬ್ಯಾಂಕ್ ನಾವು ಕಂಪ್ಲೇಂಟ್ ಕೊಟ್ಟವರು, ಕಂಪ್ಲೇಂಟ್ ಆರ್ ವಿ, ನಾಟ್ ದಿ ಗವರ್ಮೆಂಟ್, ನಾಟ್ ದಿ ಕೋಆಪರೇಟಿವ್ ಡಿಪಾರ್ಟ್ಮೆಂಟ್. ನಾವು ಕಂಪ್ಲೇಂಟ್ ಕೊಡ್ತಾರೆ, ಕಂಪ್ಲೇಂಟ್ ಆದ್ರೆ ನಾವು ಆಮೇಲೆ ಕಂಪ್ಲೇಂಟ್ ಕೊಟ್ಟು 16 ದಿವಸ ನನ್ನ ಮೇಲೆ ಇವ್ರು ಮಾಡಿಸಿದ್ದು. ಯಾರು ಕಂಪ್ಲೇಂಟ್ ದಾರರು ಕೊಡ್ತಾರೋ ಅವ್ರ ಮೇಲೆ ಕಂಪ್ಲೇಂಟ್ ಹಾಕ್ತಾರೆ. ಸಾರಿ ಕಂಪ್ಲೇಂಟ್ ಕೊಟ್ಟರೆ ನೀವಲ್ಲ ಫಸ್ಟ್ ಮುಖರ್ಜಿ ಬರುತ್ತೆ, ಮುಖರ್ಜಿ ಡಿಪಾರ್ಟ್ಮೆಂಟ್ ಹೇಳಿ ಅದ್ರ ಮೇಲೆ ಕಂಪ್ಲೇಂಟ್ ಗೊತ್ತಿದೆ ಮಾತಾಡಬೇಡಿ. ಸರ್ ಇಲ್ಲ, ನಾನು ಕಂಪ್ಲೇಂಟ್ ಆದ ನನ್ನ ಕೈಯಲ್ಲಿ ಆದೇಶ ಮಾಡಿದ್ದೀನಿ, ನನ್ನ ಕೈಯಲ್ಲಿ ಆದೇಶ ಎಂಡಿಗೆ ಅನಿವಾರ್ಯ ಆಗಿತ್ತು. ನಿಮಗೆ ಬಂದು ಮುಖರ್ಜಿ ಎಲ್ಲ ಇಲಾಖೆಗಳಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಗೆ ನೋಡಿ, ನನಗೆ ಬಂದಿತ್ತು ಅರ್ಜಿ, ನನಗೆ ಬಂದು ಬೆಳಗ್ಗೆ 10 ಗಂಟೆ ಬರ್ತೀನಿ ಅದ್ರ ಮೇಲೆ. ಇದನ್ನ ತಕ್ಷಣ ಕಂಪ್ಲೇಂಟ್ ಕೊಡಿ ಅಂತಾರೆ ಎಂಡಿ. ಆ ಮುಖರ್ಜಿ ಬರ್ತಂಗ ನಿಮ್ ಗಮನಕ್ಕೆ ಬಂದಿರಲಿಲ್ಲ, ಬಂದಿರಲಿಲ್ಲ. ಯಾಕೆ ಬರ್ತಿದ್ವಿ ನಾವು ಮುಖರ್ಜಿ ಬಂದಿದ್ದು ಯಾಕೆ ಬರೀತೀವಿ ನಾವು? ಅರ್ಜಿ ಬಂದ್ರೆ ಬರೀತೀವಿ ನಾವು, ಮುಖರ್ಜಿ ಬಂದ್ರೆ ಬರ್ತೀನಿ ನಾನು. ಅಂದ್ರೆ ನಾನು ನಿಮ್ಗೆ ಮುಂಚೆನೆ ಕೇಳಿದ್ದೆ, ಅರ್ಜಿ ಬರ್ಲಿಲ್ಲ ಆಗ್ಲೂ ಕೂಡ ಕಂಪ್ಲೇಂಟ್ ಕೊಡ್ತಿರ್ಲಿಲ್ಲ. ಬ್ಯಾಂಕಿನ ಅಧ್ಯಕ್ಷ ಆಗಿ ಅಲ್ಲಾಗ್ತಾ ಒಂದು ಹಗರಣ ಮುಖರ್ಜಿ ಮೂಲಕ ನಿಮಗೆ ಗೊತ್ತಾಗಬೇಕಾಯ್ತು. ನಿಮ್ಮ ಸಿಬ್ಬಂದಿ, ನಿಮ್ಮ ಸ್ಟಾಫ್ ಅದನ್ನು ತಗೊಂಡಿದ್ರೆ ಕ್ರಮ, ಮುಖರ್ಜಿ ಬಂದಿದ್ದ ಕ್ರಮ ತಗೊಂಡಿದ್ವಿ ನಾವು. ನಮ್ಮ ಆಡಿಟ್ನವರು ಆಗಲಿ ಮತ್ತೊಬ್ಬರಲ್ಲಿ ಒಂದು ನಿಮಿಷ ತಡೆಯಲಿಲ್ಲ ನಾವು, ಒಂದು ನಿಮಿಷ 100 ರೂಪಾಯಿ ತಗೊಂಡಿದ್ದೆ ಡಿಸ್ಮಿಸ್ ಮಾಡಿದ್ವಿ ನಾವು. ಇಷ್ಟು ಹಗರಣ ಬಿಡಕ್ ಬರೋದಿಲ್ಲ, ಪ್ರಿಜುಡಿಸ್ ಆಗಬಾರ್ದು. ಯಾವುದೇ ಪತ್ರ ಕೊಟ್ಟರು ಪ್ರಿಜುಡಿಸ್ ಆಗಬಾರ್ದು. ಇಡೀ ಲಕ್ಷಾಂತರ ಮಕ್ಕಳ ಜೀವನ ಜೊತೆ ಚಲ್ಲಾಟ ಆಡಿದ್ರಲ್ಲ ಇವರು, ಇಡೀ ಅವರ ಎಲ್ಲ ಪೋಷಕ ಮುಖರ್ಜಿನೇ ಬೇಡ ಅದಕ್ಕೆ ಮಾಧ್ಯಮದಲ್ಲಿ ಬಂತಲ್ಲ ಮುಖದ ಸಪ್ಲಿ ಹಾಲ ಹಾಕಿದ್ರು ಬುದ್ಧಿ ಬಂದಿಲ್ಲ ಅಂದ್ರೆ ನೈತಿಕತೆ ಸಜ್ಜನ ರಾಜಕಾರಣ. ಹಲೋ.